ನನ್ನಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ಫೈಂಡ್ ಔಟ್ ಮಾಡಿದವರು ಮುಕ್ತಾಕ ಅಂತೇಳಿ. ಅವರು ನನ್ನ ಲೈಫಲ್ಲಿ ಒಬ್ಬ ನನ್ನ ಲೈಫ್ ಸಿಂಗಿಂಗ್ ಕಡೆ ಟರ್ನ್ ಆಗಲಿಕ್ಕೆ ಅವರೇ ಮೇನ್ ರೀಸನ್. ನನ್ನನ್ನು ಸಿಂಗಿಂಗಿಗೆ ಮೋಟಿವೇಟ್ ಮಾಡಿದ್ದಾರೆ ಅವರು. ಯಾಕಂತಂದರೆ ನನ್ನ ಬೆಡ್ ರೆಸ್ಟಲ್ಲಿದ್ದಾಗ ನನ್ನ ಒಂದು ಮನಸ್ಥಿತಿ ಹೆಂಗಿತ್ತು ಅಂತಂದರೆ ಸಿರ್ಫ್ ಎಂಟರ್ಟೈನ್ಮೆಂಟ್, ನಾನು ಖುಷಿಯಿಂದ ಇರಬೇಕು, ಇವಾಗ ಹಿಂಗಾಗಿದೆ ಅಂತ ಹೇಳಿ ಆ ನೋವಲ್ಲೇ ಇರಬಾರ್ದು, ಖುಷಿಯಿಂದ ಇರಬೇಕು ಅಂತ ಹೇಳಿ ನಾನು ವೀಡಿಯೋಸನ್ನೆಲ್ಲ ನೋಡ್ತಿದ್ದೆ. ಕಾಮಿಡಿ ವೀಡಿಯೋಸ್ ಆಗಿರ್ಬೋದು, ಸಾಧು ಸರ್, ಆಮೇಲೆ ಪ್ರಾಣೇಶ್ ಸರ್, ಆಮೇಲೆ ಚಾರ್ಲಿ ಚಾಪ್ಲಿನ್, ಮಿಸ್ಟರ್ ಬಿ, ಈ ಥರ ತುಂಬ ವೀಡಿಯೋಸನ್ನು ನೋಡ್ತಿದ್ದೆ. ಸೊ ಅದ್ರ ಜೊತೆ ಜೊತೆಗೆ ನಾನು ಜಾಸ್ತಿ ಕೇಳ್ತಿದ್ದು ಸಾಂಗ್ಸ್. ಸಾಂಗ್ಸ್ ಹಾಡೋದಂದರೆ ತುಂಬ ಇಷ್ಟ, ಬಟ್ ನನಗೆ ಆ ಟೈಮಲ್ಲಿ ನನಗೆ ತುಂಬ ಟೈಮ್ ಸಿಕ್ಕಿಬಿಡ್ತು ಸಾಂಗ್ಸನ್ನು ಕೇಳೋಕ್ಕೆ. ಆ ಕೇಳಿರ್ತಕ್ಕಂಥ ಸಾಂಗ್ಗಳನ್ನು ನಾನು ಹಾಸ್ಪಿಟ್ಲಲ್ಲಿ ಹಾಡ್ತಿದ್ದೆ, ಅದನ್ನು ನರ್ಸ್ಗಳು ಕೇಳ್ತಿದ್ರು, ಜೊತೆ ಪೇಷಂಟ್ಸ್ಗಳು ಕೇಳ್ತಿದ್ರು. ಹಾಗೆ ಕೇಳಿರ್ತಕ್ಕಂಥ ಪೇಷಂಟ್ಗಳಲ್ಲಿ ಮುಕ್ತಾಕ ಒಬ್ಬನು ಒಬ್ಬಳು ಅವರು ಒಬ್ಬರು. ಅವರು ನಾನು 3 ಇಯರ್ಸ್ ಬೆಡ್ ರೆಸ್ಟಲ್ಲಿ ಸುಮ್ಮನೆ ನನ್ನ ಟೈಮನ್ನು ವೇಸ್ಟ್ ಮಾಡ್ತಾ ಇದ್ದೆ. ಸೊ ನನ್ನನ್ನು ಮೋಟಿವೇಟ್ ಮಾಡಿದ್ರು, ನೀನು ಸಿಂಗಿಂಗ್ ಮಾಡ್ತೀಯ ಖಾಸಿಮ್, ನೀನು ಮಾಡಪ್ಪ ಅಂತ ಹೇಳಿ. ಸೊ ಅವ್ರು ಮಾಡಿರ್ತಕ್ಕಂಥ ಆ ಒಂದು ಮೋಟಿವೇಶ್ನಲ್ ಮೂಮೆಂಟ್ ಏನಿತ್ತು ಅದು ನನ್ನ ಲೈಫಲ್ಲಿ ಸಿಂಗಿಂಗನ್ನೇ ಮಾಡಬೇಕು ಅನ್ನೋ ನಿರ್ಧಾರ ತೊಗೊಂತು. ಯಾಕಂತಂದರೆ ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿದ್ದು ನಾನು ಪೊಲೀಸ್ ಆಗಬೇಕು, ನಾನು ಪೊಲೀಸ್ ಆದರೆ ಮಾತ್ರ ನನ್ನ ಲೈಫಲ್ಲಿ ನಾನು ಏನಾದರೂ ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ. ಬೇರೆ ಯಾವುದು ತಲೆಯಲ್ಲಿರಲಿಲ್ಲ, ಡಾಕ್ಟ್ರು, ಇಂಜಿನಿಯರು, ಪೈಲೆಟ್ ಆ ಥರದ್ದು ಏನೂ ಇರಲಿಲ್ಲ ನನ್ನ ಮನಸ್ಸಲ್ಲಿ. ಒಂದೇ ಒಂದು, ನಾನು ಪೊಲೀಸ್ ಆಗಬೇಕು, ಪೊಲೀಸ್ ಆಗೋ ಆ ಥರದ್ದೊಂದು ಯೋಚನೆ ಇಟ್ಕೊಂಡೆ ನಾನು ಲೈಫಲ್ಲಿ ರನ್ ಆಗ್ತಿದ್ದೆ. ಬಟ್ ಆ ಥರ ಒಂದು ಸ್ಪೀಡ್ ಬ್ರೇಕರ್ ಬಂದು ನನ್ನ ಲೈಫೇ ನಿಂತ್ಕೊಂಡು ಹೋಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಲೈಫೇನೋ ನಿಂತ್ಕೊಂತು, ಆಮೇಲೆ ನನ್ನ ಕನಸೆಲ್ಲ ನನಸು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತು. ಅದಾದ ನಂತರ ನಾನು ಸಿಂಗಿಂಗೇ ನಾನು ಮೋಟಿವೇಟ್ ಆದೆ. ಸಿಂಗಿಂಗಲ್ಲಿ ನಾನು ಡೈಲಿ ಹಾಡ್ತಾ ಸಾಂಗ್ಗಳನ್ನು ಕೇಳ್ತಾ ಎಷ್ಟೋ ಕನ್ನಡ ಸಾಂಗ್ ಆಗಿರ್ಬೋದು, ಹಿಂದಿ ಸಾಂಗ್ಗಳನ್ನಾಗಿರ್ಬೋದು, ತೆಲುಗು ಆಗಿರ್ಬೋದು, ಸುಮಾರು ಸಾಂಗ್ಗಳನ್ನು ನಾನು ಕೇಳಿದೆ ಆ ಗ್ಯಾಪಲ್ಲೇ. ಅಲ್ಲಿವರೆಗೂ ನಾನು ಸಿಂಗಿಂಗ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದವನಲ್ಲ. ಸೊ 2015 ನನ್ನ ಮ್ಯೂಸಿಕ್